ಪಡುಬಿದ್ರೆಯ ಬಡೌಚಿಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಲ ಉಪಯೋಗಿ ಕಾಲು ಸೇತುವೆಯೊಂದು ಮುರಿದು ತಿಂಗಳು ಮೂರು ಕಳೆದರೂ ಗ್ರಾಮ ಪಂಚಾಯತ್ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂಬುದಾಗಿ ಸ್ಥಳೀಯ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಉಚ್ಚಿಲದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿಯ ಹತ್ತಾರು ನಿವಾಸಿಗಳಿಗೆ ಶಾಲಾ ಮಕ್ಕಳಿಗೆ ಶಾಲೆ ಸೇರಲು ಅತಿ ಸಮೀಪದ ದಾರಿ ಇದಾಗಿತ್ತು. ಸ್ಥಳೀಯ ವೃದ್ಧ ಮಹಿಳೆಯೋರ್ವರು ಹೇಳುವಂತೆ ಈ ಕಾಲು ಸೇತುವೆ ನಮ್ಮ ಈ ಭಾಗದ ನಿವಾಸಿಗಳಿಗೆ ಜೀವನಾಡಿಯಾಗಿತ್ತು. ಈ ಸೇತುವೆ ಮುರಿದು ಬಿದ್ದ ಬಳಿಕ ಖಾಸಗಿ ತೋಟಗಳ ಬೇಲಿಗಳನ್ನು ದಾಟಿಕೊಂಡು ಸುತ್ತು ಬಳಸಿ ಆಸ್ಪತ್ರೆಯು ಮಕ್ಕಳು ಶಾಲೆಯನ್ನು ಸೇರಬೇಕಾದ ಅನಿವಾರ್ಯ ಸ್ಥಿತಿ ನಮ್ಮದಾಗಿದೆ. ಈ ಬಗ್ಗೆ ಸ್ಥಳೀಯಾಡಳಿತದ ಗಮನಕ್ಕೆ ತಂದಾಗ ಚುನಾವಣೆ ಮುಗಿದ ತಕ್ಷಣ ಮಾಡಿಕೊಡ್ತೇವೆ ಎಂದು ಮಾತು ಕೊಟ್ಟವರು ಚುನಾವಣೆ ಮುಗಿದು ತಿಂಗಳು ಕಳೆದರೂ ಪತ್ತೆ ಇಲ್ಲ. ಈ ಬಗ್ಗೆ ಮಾತನಾಡಿರುವ ಸ್ಥಳೀಯ ನಿವಾಸಿ ಸದಾಶಿವ ಬಂಗೇರ ಈ ಕಾಲು ಸೇತುವೆ ಮುರಿದ ಬಗ್ಗೆ ಈ ಭಾಗದ ಗ್ರಾಮ ಪಂಚಾಯಿತಿ ಸದಸ್ಯರ ಗಮನಕ್ಕೆ ತಂದಾಗ ತುರ್ತಾಗಿ ಸ್ಪಂದಿಸಿದ ಅವರು ಸ್ಥಳಕ್ಕೆ ಆಗಮಿಸಿ ತನ್ನ ಮೊಬೈಲ್ನಿಂದ ಫೋಟೋ ಕ್ಲಿಕ್ಕಿಸಿ ಮಾಡಿಕೊಡುವೆ ಎಂದು ಹೋದವರ ಪತ್ತೆಯೇ ಇಲ್ಲ. ಈ ಬೃಹತ್ ಚರಂಡಿಯಾಗಿಯೇ ಮಳೆಗಾಲದ ನೀರು ಹರಿಯಬೇಕಿದ್ದು ಮುರಿದು ಬಿದ್ದ ಸಿಮೆಂಟ್ ಹಲಗೆ ಅಡ್ಡವಾಗಿ ಬಿದ್ದಿರುವ ಪರಿಣಾಮ ಈ ಭಾಗದ ನಿವಾಸಿಗಳು ಕೃತಕ ನೆರೆಯ ಸಮಸ್ಯೆ ಅನುಭವಿಸಬೇಕಾದೀತು ಎಂಬುದಾಗಿ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಮೂರು ತಿಂಗಳು ಮೂರು ತಿಂಗಳು ಪಂಚಾಯತ್ ಮಲ್ಪಗ ಅಂತೇರಿ ಓಟಾಡು ಓಟಾಡು ಓಟಾನ ಪಾಡುವ ಅಂತೇರಿ ಓಟಾಂಡ್ ಇದೇ ಇದೊಂದು ಇತ್ತಿನ ದಂಡ ಉಪಯೋಗ ಆಗ್ಬಣದು ಮಸ್ತು ಮಸ್ತು ಬಣ್ಣ ಒಂದು ಎನ್ನ ಅಜ್ಜ ಬಿದ್ದ ಕಾಲೋದಿಂತ ಕಡ್ಲ ಬರ್ತಾ ಜೋಕುಲು ಕೂಡ ಉಚ್ಚಿನ ಶಾಲೆ ಹೋತಿನ ಎನ್ನ ತಾಜಿ ಯಾನ್ ಕೊಡ್ತೆ ಜಾಲಡೇ ತಾಜಿ ಹ್ಞೂ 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 ಮುಂದೆ ತಾಜಲ್ಲೇ ಮುಡಾಡಿದ ಮಾತ್ರ ತಾಜಿ ದೀ ಎರ್ ಬಂದು ಮಲ್ತೇರಿ ಹೆಂಗ್ ಕಟ್ಟ